ಹೌದು, ನಾವು ಮಾಡೋ ಕೆಲಸ ನಮಗೆ ನೆಮ್ಮದಿ ಕೊಟ್ಟರೆ ಸಾಕು. ಯಾರಿಗೂ ನಾವು ಈ ಥರ ಇದ್ದೀವಿ ಅಂತೇಳಿ ತೋರಿಸ್ಕೊಳ್ಳೋದೆಲ್ಲ ಬೇಕಾಗಿಲ್ಲ. ಸ್ಟಾರ್ಟಿಂಗೆಲ್ಲ ಚೆನ್ನಾಗೇ ಕೆಲವರು ಮಾಡ್ತಾ ಇದೆಯಾ, ಹಿಂದಕ್ಕೆ ಬರಬೇಡ, ಕಾಲಿಟ್ಟು ಹೆಜ್ಜೆ ತೆಗಿಬೇಡ, ಮಾಡು ಅಂತೆಲ್ಲ ರೆಸ್ಪಾನ್ಸ್ ಮಾಡಿದರು. ಕೆಲವರು ಇನ್ನೊಂದು 3 ತಿಂಗಳಲ್ಲಿ ರಿಟರ್ನ್ ಬೆಂಗಳೂರಿಗೆ ಹೋಗ್ತಾನೆ ಇವನು ಅಂತೆಲ್ಲ ಹೇಳಿದರು. ಆಯಿತು ಅಂತೆಲ್ಲ ಯಾವುದೂ ತಲೆಗೆ ಹಾಕ್ಯಂದೆಲ್ಲ ಮಾಡಿದ್ವಿ. ಅವರಿಗೂ ಕೂಡ ಒಂದು ಆಸೆ ಇತ್ತು, ಬೆಂಗಳೂರಲ್ಲಿ ವರ್ಕ್ ಮಾಡಲಿ, ಚೆನ್ನಾಗಿರಲಿ, ಒಂದು ಕಡೆ ಲೈಫ್ ಸೆಟ್ಲ್ ಆಗಲಿ ಅಂತ. ಬಟ್ ಅಲ್ಲಿನ ವರ್ಕ್ ಪ್ರೆಸರ್ ಅವಕ್ಕೆಲ್ಲ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದಾಗ, ಸರಿ ಆಯಿತು, ನಿನ್ನಿಷ್ಟ ನಮ್ಮಿಷ್ಟ, ನೀವು ಚೆನ್ನಾಗಿರ್ಬೇಕು, ಮಾಡಿರಿ, ಏನು ಬೆಳಿತೀರಾ ಬೆಳೀರಿ, ಓನಾಗಿರ್ತೀರಾ ಓನಾಗೇ ಬೆಳೀರಿ ಅಂತೆಲ್ಲ ಸಪೋರ್ಟ್ ಮಾಡಿದರು. ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸಂತೋಷ್ ಬ್ರದರ್ನ ಹುಡ್ಕೊಂಡು ಏನಂತಂದ್ರೆ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿಗೆ ಬಂದಿದ್ದೀನಿ. ಭಾಳ ಖುಷಿ ಅನ್ಸಿತ್ತು ನನಗೆ, ಅಂದರೆ ಭಾಳ ಪ್ರೀತಿಯಿಂದ ಬನ್ನಿ ಸರ್ ಅಂತ ಹೇಳಿದ್ರು. ಏನಾದರೂ ನಾನು ವಿಭಿನ್ನವಾಗಿ ಸ್ವಂತನ ಏನಾದರೂ ಮಾಡ್ಬೇಕು ಅನ್ಕೊಂಡಿನಿ ಅಂತಂದರೆ ಅಮೀನ್ಗಡಿ ತಳಿ ಸಾಕಾಣಿಕೆ ಮಾಡಿದ್ದಾರೆ. ಇದು ಸೆಕೆಂಡ್ ಬ್ಯಾಚ್ ಇದೆ, ಫಸ್ಟ್ ಬ್ಯಾಚ್ ಮಾಡಿದ್ರು ಅವರು. ಸೊ ಹಂಗಾಗಿ ಯಾವ ಥರ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಯಾವ ಥರ ನೋಡ್ಕೊತಾ ಇದ್ದಾರೆ, ನಾನು ಕೇಳಿದೆ ಅವ್ರಿಗೆ ಏನಾದರೂ ಜಾಬ್ ಮಾಡ್ಬೋದಾಗಿತ್ತಲ್ಲ ಅಂತ ಅಂದ್ಕೊಂಡು. ಮತ್ತು ಅವ್ರ ಫಾದರ್ ಅವ್ರಿಗೆ ಮಾತಾಡಿಸಿದೆ ನಾನು, ಅವ್ರ ಅಭಿಪ್ರಾಯ ಹೇಳಿದರು. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಏನಕ್ಕೆ ಅಂತಂದರೆ, ವೃತ್ತಿಯಲ್ಲಿ ಅವ್ರ ತಂದೆಯವ್ರು ಏನಂತಂದರೆ ಅಡ್ವೊಕೇಟ್. ಸೊ ಅವರು ಅದೆಲ್ಲ ಇದ್ರೂ ಮಗನಿಗೆ ಏನಂತಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇದೆ, ಸೊ ಅದನ್ನೇ ನೀವು ಮಾಡಪ್ಪ ಅಂತ ಹೇಳಿದಾರಂತೆ. ಸೊ ಹಂಗಾಗಿ ಒಂದು ಮೋಟಿವೇಶನ್ ವಿಡಿಯೋ ಅಂತ ಅನ್ಕೊಂತೀನಿ ಈ ಯೋಜನೆಗೆ. ಸೊ ಬ್ರದರ್ ಇದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ಕಾರ. ಹೇಗಿದ್ದೀರಾ? ಖುಷಿ ಅನ್ಸಿದ್ರಿ ನಿಮ್ಮನ್ನು ಹುಡ್ಕೊಂಡು ಬಂದು ನಾನು. ನಮಗೂ ಕೂಡ ನಿಮ್ಮನ್ನು ಕರೆಸಿದ್ದು ತುಂಬ ಖುಷಿ ಆಗುತ್ತೆ. ಬ್ರದರ್ ನಮಸ್ತೆ. ಬ್ರದರ್ ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ. ನನ್ನನ್ನು ಕರೆಸಿದ್ರಿ ಬಹಳ ಪ್ರೀತಿಯಿಂದ, ಖುಷಿ ಅನ್ಸಿತ್ತು. ನಿಮ್ಮ ಒಂದು ಪರಿಚಯ ಮಾಡಿಕೊಡಿ. ನನ್ನ ಹೆಸರು ಸಂತೋಷ್ ಅಂತೇಳಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಅಜ್ಜಂಪುರ ತಾಲೂಕ್ ಗಡಿಹಳ್ಳಿ ಗ್ರಾಮ. ನಾವು ನಿಮ್ದು ಹೆಂಗ್ ಅನಿಸ್ತಾ ಇದೆ ಜರ್ನಿ, ಲೈಫ್ ಜರ್ನಿ? ಏನ್ ಮಾಡ್ತಾ ಇದ್ದೀರಿ ವೃತ್ತಿಯಲ್ಲಿ, ಯಾವ ತರ, ಆಮೇಲೆ ಕುರಿ ಸಾಕಾಣಿಕೆ ಯಾವ ತರ ಬಂದ್ರಿ, ತಿಳಿಸ್ಕೊಡಿ. ಜರ್ನಿ ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ. ಓಕೆ. ನಮ್ಮದು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಅಲ್ಲಿನ ವರ್ಕ್ ಪ್ರೆಸರು ಅವೆಲ್ಲ ಸಹಿಸೋಕ್ಕಾಗ್ದೇ ಈ ಕಡೆ ಓನಾಗಿರ್ಬೇಕು, ಏನಾಗಲಿ ಅಂತೇಳಿ ಈ ಕಡೆ ಊರಲ್ಲೇ ವರ್ಕ್ ಮಾಡ್ತಾ ಇದ್ವಿ. ಇವಾಗ ಫಾರಂ ಮಾಡ್ಕೊಂಡು ಮನೆಗೆ ಗೋಡೆ ಇದೆ, ಸೊ ಗೋಡೆಗೆ ಹಚ್ಚೆ ಫಾರಂ ಮಾಡ್ಕೊಂಡಿದ್ರಿ. ಬಹಳ ಜನ ಅಂತಿರ್ತಾರೆ, ಸರ್ ನಮ್ಗೆ ಫಾರಂ ಮಾಡ್ಬೇಕಾದ್ರೆ ಜಾಗ ಬೇಕು, ಜಮೀನ್ ಬೇಕು, ಅದು ಬೇಕು ಅಂತಿರ್ತಾರೆ. ಸೊ ನಿಮ್ಗೆ ಹೆಂಗ್ ಅನ್ಸಿತ್ತು ಗೋಡೆಗೆ ಹಚ್ಚೆ ಮಾಡ್ಬೇಕಂತ? ಯಾವ ತರ ಅಂದ್ರು ತಂದೆ ತಾಯಿದ್ರು, ಯಾವ ತರ ಸಪೋರ್ಟ್ ಮಾಡಿದ್ರು, ಯಾವ ತರ? ಇಲ್ಲ, ಆ್ಯಕ್ಚುಲಿ ನಮ್ಮದು ತೋಟದಲ್ಲಿ ಮಾಡೋ ಪ್ಲ್ಯಾನ್ ಇತ್ತು. ಅಲ್ಲೇನೋ ಬೇರೆ ಸಮಸ್ಯೆಗಳಾದ ಕಾರಣ ಇಲ್ಲೇ ಸದ್ಯಕ್ಕೆ ಸಣ್ಣ ಜಾಗದಲ್ಲೇ ಮಾಡ್ತಾ ಇದೀವಿ. ಸ್ಟಾರ್ಟಿಂಗ್ ಮಾಡುವಾಗ ಹೆಂಗ್ ಅನ್ಸಿತ್ತು? ಕುರಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಹೆಂಗ್ ಅನ್ಸಿತ್ತು? ಏನಾದ್ರು ವಿಭಿನ್ನವಾದ ಬಿಸ್ನೆಸ್ಗಳಿದ್ವು. ಬಹಳ ಜನ ಅಂತಿರ್ತಾರೆ, ಕುರಿ ಸಾಕಾಣಿಕೆ ಮಾಡ್ಕೊಂಡು ನಾವು ಕೈ ಸುಟ್ಕೊಂಡಿವಿ, ಲಾಸ್ ಆಗಿವಿ, ಆ ತರ ಅಂತಿರ್ತಾರೆ. ಪ್ರತಿಯೊಂದರಲ್ಲೂ ಪ್ರಯತ್ನ ಇದೆ, ಅದು ಬೇರೆ. ನಿಮ್ಗೆ ಹೆಂಗ್ ಅನ್ಸಿತ್ತು ಇದನ್ನೇ ಆಯ್ಕೆ ಮಾಡ್ಬೇಕಂತ? ನಿಮ್ಗೆ ಹೆಂಗ್ ಅನ್ಸಿತ್ತು? ಇಲ್ಲ, ಕೆಲವು ನಿಮ್ಮಲ್ಲಿ ವಿಡಿಯೋ ಕೂಡ ನೋಡಿದ್ವಿ. ಅದಾದಮೇಲೆ ಓನಾಗಿ ಏನಾದ್ರು ಮಾಡಬೇಕು ಅಂತೇಳಿ ಹೋದಾಗ ಹಸು ಫಾರಮ್ ಮಾಡೋಣ ಅಂತೇಳಿ ಥಿಂಕ್ ಮಾಡಿದ್ವಿ. ಅದ್ಯಾಕೋ ವರ್ಕು ಅವೆಲ್ಲ ಹಿಂಸೆ, ರಿಸ್ಕ್ ಜಾಸ್ತಿ. ಇದು ಅಷ್ಟೇನು ವರ್ಕ್ ಇಲ್ಲ, ಬಟ್ ಏನಪ್ಪ ಅಂದರೆ ಪ್ರತಿಯೊಂದು ಕೇರ್ ಮಾಡಬೇಕಾಗಿತ್ತು, ಅದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನೇ ಚಾಯ್ಸ್ ಮಾಡಿದ್ವಿ. ಈಗ ಫಾದರ್ ಅವರು ವೃತ್ತಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅಡ್ವೊಕೇಟ್, ಲಾಯರ್ ಅಂತ ಹೇಳಿದ್ರಿ. ಸೊ ಅವ್ರು ಯಾವ ತರ ಸಪೋರ್ಟ್ ಮಾಡಿದ್ರು? ಯಾಕಂದ್ರೆ ಪ್ರತಿಯೊಬ್ಬ ಮಗನಿಗೂ ಒಂದು ಡ್ರೀಮ್ ಇರುತ್ತೆ, ಕನಸು. ನನ್ನ ಮಗ ಓದಿ ಏನಾದ್ರು ಈ ತರ ವಿಭಿನ್ನವಾಗಿ ಒಳ್ಳೆ ಜಾಬ್ ಮಾಡ್ಲಿ, ಒಳ್ಳೆ ಹುದ್ದೆಯಲ್ಲಿ ಇರ್ಲಿ, ಸೊ ಏನಾದ್ರು ಒಂದು ವೃತ್ತಿಯಲ್ಲಿ ನನಗಿಂತ ಮುಂದೆ ಇರ್ಲಿ ಅಂತ ಮಾಡಿದ್ರು ತಂದೆ ತಾಯಿದ್ರು. ಅವರಿಗೂ ಕೂಡ ಒಂದು ಆಸೆ ಇತ್ತು, ಬೆಂಗಳೂರಲ್ಲಿ ವರ್ಕ್ ಮಾಡಲಿ, ಚೆನ್ನಾಗಿರ್ಲಿ, ಒಂದ್ ಕಡೆ ಲೈಫ್ ಸೆಟ್ಲ್ ಆಗಲಿ ಅಂತ. ಬಟ್ ಅಲ್ಲಿನ ವರ್ಕ್ ಪ್ರೆಸರ್ ಅವಕ್ಕೆಲ್ಲ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದಾಗ, ಸರಿ ಆಯ್ತು, ನಿನ್ನಿಷ್ಟ ನಮ್ಮಿಷ್ಟ, ನೀವು ಚೆನ್ನಾಗಿರ್ಬೇಕು, ಮಾಡ್ರಿ, ಏನ್ ಬೆಳಿತೀರಾ ಬೆಳೀರಿ, ಓನಾಗಿರ್ತೀರಾ ಓನಾಗೇ ಬೆಳೀರಿ ಅಂತೆಲ್ಲ ಸಪೋರ್ಟ್ ಮಾಡಿದ್ರು. ಆ ತರ ಎಲ್ಲ ಇದ್ ಮಾಡಿದ್ರು. ಸೊ ನಿಮ್ಗ ಹೆಂಗ್ ಅನ್ಸಿತ್ತು? ನಾ ಕುರಿ ಸಾಕಾಣಿಕೆಯಲ್ಲಿ ಸಕ್ಸಸ್ ಆಗ್ತೀನ ಅಥವಾ ಯಾವ ತರ ಮಾಡ್ಬೇಕು ಅನುಭವ ಇದ್ದಿದ್ದಿಲ್ಲ? ಯಾವ ತರ ನೀವು ಫಸ್ಟ್ ಜರ್ನಿ ಮಾಡಿದ್ರಿ ಇದಕ್ಕೆ? ಕೆಲವೊಂದನ್ನ ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋಗಳನ್ನು ನೋಡಿದ್ವಿ. ಅದಾದ್ಮೇಲೆ ಕೆಲವು ಫಾರಮ್ಗಳನ್ನು ನಾವು ವಿಸಿಟ್ ಮಾಡಿದ್ವಿ. ಅಲ್ಲಿ ಕೆಲವರು ಒಂದು 20-25 ಫಾರಮ್ ವಿಸಿಟ್ ಮಾಡಿದ್ರಾಗ ಒಂದು 15 ಜನ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಅವರ ಒಂದು ಗ್ರಿಪ್ ಇಟ್ಕೊಂಡ್ವಿ. ಅದು ಅಲ್ಲೆಲ್ಲ ಒಂದು ಸ್ವಲ್ಪ ಮೆಡಿಸಿನ್ ಗ್ರಿಪ್ ಬೇರೆ ಇತ್ತು, ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ವಿ. ಫಸ್ಟ್ ಬ್ಯಾಚಲ್ಲಿ 37 ಮಾಡಿದ್ವಿ. 37ಅಲ್ಲಿ ಯಾವುದೂ ಕೂಡ ಲಾಸ್ ಆಗಲಿಲ್ಲ, ಒಂದು ಯಾವುದೂ ಡೆತ್ ಆಗಲಿಲ್ಲ. ಅದರಲ್ಲೇ ಒಳ್ಳೆ ರಿಸಲ್ಟ್ ಬಂತು. ಸರ್, ಈಗ ರಿಸಲ್ಟ್ ಚೆನ್ನಾಗಿ ಬಂದಂತ ಹೇಳಿದ್ರಿ. ಫಸ್ಟ್ ಬ್ಯಾಚ್ ಎಷ್ಟು ತಿಂಗಳು ತನಕ ನೀವು ಸಾಕಾಣಿಕೆ ಮಾಡಿದ್ರಿ? ಫಸ್ಟ್ ಬ್ಯಾಚ್ ನಾವು 4 ತಿಂಗಳಿಗೆ ಸೇಲ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆಲ್ಲ ಮಾಡಿದ್ವಿ. ಅಂದರೆ ಲೋಕಲ್ ದಲ್ಲಾಳಿ ಅವರು ಇವರು ಪ್ರಾಬ್ಲಮ್ಮಿಂದ
ಒಂದು 8 ತಿಂಗಳವರೆಗೂ ಸಾಕಿದ್ವಿ. ಯಾವುದೂ ಕೂಡ ಏನು ಲಾಸ್ ಅಂತ ಏನು ಅನ್ನಿಸ್ಲಿಲ್ಲ. ಮರಿ ಎಲ್ಲ ಚೆನ್ನಾಗಿ ಗ್ರೋತ್ ಆಯಿತು, ಒಂದು ಬೆಳವಣಿಗೆ ಆಗಲಿ ಚೆನ್ನಾಗಿ ಬಂತು. ಸರ್, ಈಗ ನೋಡ್ಕೊಳ್ಳೋ ವಿಚಾರಕ್ಕೆ ಬಂದಾಗ ಓಕೆ, ಒಂದು ಚಿಕ್ಕ ಅಂದ್ರೆ ಮಕ್ಕಳನ್ನ ಹೆಂಗ್ ನೋಡ್ಕೊಂತಾರೆ ಆ ತರ ನೋಡ್ಕೋಬೇಕು, ಅವೆಲ್ಲ ಜೀವಂತ ಪ್ರಾಣಿಗಳು. ಹೌದು. ನಿನ್ಗೆ ಸ್ವಲ್ಪ ಹೆಂಗ್ ಅನ್ಸಿತ್ತು ಫಸ್ಟ್ ಸ್ಟಾರ್ಟಿಂಗ್ ನೋಡ್ಕೋಕಲ್ಕೆ ಮಾಡೋಕಲ್ಕೆ ಏನಾದ್ರು ತೊಂದರೆ ಆಯ್ತಾ? ಯಾವ ತರ ಮೆಡಿಸನ್ ಆಗ್ಲಿ ಫುಡ್ ಆಗ್ಲಿ ಯಾವ ತರ ಕೊಡ್ತಾ ಇದ್ರಿ? ಎಲ್ಲ ಒಂದು ಸ್ವಲ್ಪ ನಮಗೆ ಒಂದು ಟ್ರೈನಿಂಗ್ ಥರ ಏನೋ ಮಾಡ್ಕೊಂಡಿದ್ವಿ ಮೆಡಿಸನ್ದು. ಓಕೆ. ಹಂಗಾಗಿ ಅದನ್ನು ಯೂಸ್ ಮಾಡ್ಕೊಂಡು ಒಳ್ಳೆ ಒಂದು ಗ್ರಿಪ್ ಇಟ್ಕೊಂಡು ಮಾಡಿದ್ವಿ. ಓಕೆ. ಚೆನ್ನಾಗಿ ರಿಸಲ್ಟ್ ಕೂಡ ಇದಾವೆ. ಸರ್, ಈಗ ಅದು ಪ್ರಶ್ನೆ ಬೇರೆ, ಫುಡ್ ಯಾವ ತರ ಕೊಡ್ತಾ ಇದ್ರಿ? ಓಕೆ. ಫುಡ್ ಎಲ್ಲ ಡೈಲಿ ಬೆಳಗ್ಗೆ ಒಂದು 6 ಗಂಟೆ ಟೈಮಿಗೆ ಶೆಪ್ಪೆ ಕೊಡ್ತೀವಿ. ಓಕೆ. ಅದಾದ ನಂತರ ಮಧ್ಯಾಹ್ನ 12 ಗಂಟೆ ನೀರು ಕೊಡ್ತೀವಿ, ಮತ್ತು ರಾಗಿ ಹುಲ್ಲು. ಸಂಜೆ 4 ಗಂಟೆಗೆ ಶೆಪ್ಪೆ, ನೈಟ್ 8 ಗಂಟೆ ಮೆಕ್ಕೆಜೋಳ ಕೊಡ್ತೀವಿ ಅಷ್ಟೇ. ಡೈಲಿ ರೊಟೀನ್ ಇದೇ ಇರುತ್ತೆ. ಹಸಿಮೇವು ಏನು ಕೊಡಲ್ವಾ? ಹಸಿಮೇವು ಇಷ್ಟು ದಿನ ಕೊಟ್ಟಿದ್ದೀವಿ, ನೈಟ್ 1 ಟೈಮ್ ಮಾತ್ರ ಕೊಡ್ತಾ ಇದ್ವಿ. ಇನ್ನಿತ್ಲಾಗ ಏನು ಸೇಲ್ಸ್ ಟೈಮಿಗೆ ಯಾವುದೋ ಹಸಿಮೇವು ಕೊಡಲ್ಲ. ಜನರು ಫಸ್ಟ್ ಬ್ಯಾಚ್ ನೀವು ಮಾಡಿದ್ಮೇಲೆ ಮಾಡಕಲ್ಗೆ ಯಾವ ತರ ಅಂತ ಇದ್ರು, ಏನೇನು ರೆಸ್ಪಾನ್ಸ್ ಕೊಡ್ತಾ ಇದ್ರು? ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗೆ, ಕೆಲವರು ಮಾಡ್ತಾ ಇದೆಯಾ, ಹಿಂದಕ್ಕೆ ಬರಬೇಡ, ಕಾಲಿಟ್ಟು ಹೆಜ್ಜೆ ತೆಗಿಬೇಡ, ಮಾಡು ಅಂತೆಲ್ಲ ರೆಸ್ಪಾನ್ಸ್ ಮಾಡಿದರು. ಕೆಲವರು ಇನ್ನೊಂದು 3 ತಿಂಗಳಲ್ಲಿ ರಿಟರ್ನ್ ಬೆಂಗಳೂರಿಗೆ ಹೋಗ್ತಾನೆ ಇವನು ಅಂತೆಲ್ಲ ಹೇಳಿದರು. ಆಯಿತು ಅಂತೆಲ್ಲ ಯಾವುದನ್ನು ತಲೆಗೆ ಹಾಕ್ಯಂದೆಲ್ಲ ಮಾಡಿದ್ವಿ. ಕೆಲಸ ಫೋಕಸ್ ಮಾಡಿದ್ವಿ. ಜಸ್ಟ್ ಓನ್ಲಿ ನಮ್ಮ ಕೆಲಸ ಏನಿದೆ ಅದನ್ನು ಮಾತ್ರ ಕಾನ್ಸಂಟ್ರೇಷನ್ ಮಾಡಿದ್ವಿ. ಇನ್ನು 3 ತಿಂಗಳಲ್ಲಿ ಊರಿಗೆ ಹೋಗ್ತೇವೆ, ಬೆಂಗಳೂರಿಗೆ ಹೋಗ್ತಾನೆ ಅಂದರು ಕೂಡ ಇಲ್ಲ ಇವನು ಏನೋ ಮಾಡಿದ, ಚೆನ್ನಾಗಿ ಮಾಡಿದ ಅಂತ ಅವ್ರ ಬಾಯಲ್ಲೇ ಅನಿಸಿದ್ವಿ. ಓಕೆ. ಒಟ್ಟಲ್ಲಿ ಆ ಥರ ಖುಷಿ ಆಗಿದೆ. ಸರ್, ಈಗ ಇವೆಲ್ಲ ಜೀವಂತ ಪ್ರಾಣಿಗಳು, ಈಗ ನೋಡ್ಕೊಳ್ಳೋದೇ ಒಂದು ಸವಾಲು ಪ್ರತಿಯೊಂದು. ಯಾಕಂದ್ರೆ ನೈಟ್ 12 ಗಂಟೆಗೆ ರಾತ್ರಿ ಏನಾಗಿದೆ ಅಂತ ನೋಡ್ಕೊಳ್ಬೇಕು, ಭಾವನೆ ವ್ಯಕ್ತಪಡಿಸಲ್ಲ. ಸೊ ಏನೇನು ನಿಮ್ಗೆ ಹೆಂಗ್ ಅನ್ಸಿತ್ತು ನೋಡ್ಕೊಳ್ಳುವಾಗ, ಕೆಲಸ ಮಾಡುವಾಗ ಒಂಥರ ನಿಮ್ಗೆ ಖುಷಿ ಅನ್ಸಿತಾ, ಅಥವಾ ನಾವು ಬೆಂಗಳೂರಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿತ್ತು ಅಂತ ಆತರ ಅನ್ಸಿತಾ? ಇಲ್ಲ, ಈ ಕೆಲಸದ ಮುಂದೆ ಅದೇನೋ ಅಲ್ಲ. ಏನಕ್ಕಂದ್ರೆ ಈಗ ಹೇಳ್ತಿದ್ದೀನಿ ಅಂದರೆ, ಅಲ್ಲಿ ಯಾರೋ ಓನರ್ ಆಗಿರ್ತಾರೆ, ಅವ್ರ ಕೈ ಕೆಳಗಡೆ ನಾವಿರ್ತೀವಿ. ಆ ಟೈಮಿಂಗ್ಸು, ಆ ವರ್ಕ್ ಪ್ರೆಸರು ಅವನ್ನೆಲ್ಲ ನೋಡ್ಕೊಂತ ಹೋದರೆ, ಇಲ್ಲಿ ನಾವೇ ವರ್ಕರ್ ಆಗಿರ್ತೀವಿ, ನಾವೇ ಓನರ್ ಆಗಿರ್ತೀವಿ, ಎನಿವನ್ ನಾವೇ ಆಗಿರ್ತೀವಿ. ಅವ್ರ ಕೈ ಕೆಳಗಡೆ ಇದ್ದು ಸುಮ್ಮನೆ ಅವ್ರು ಹೇಳಿ ಟೈಮಿಗೆ ಅಟೆಂಡೆನ್ಸ್ ಹಾಕ್ಯಂದು ಅವೆಲ್ಲ ಹಿಂಸೆ. ಸ್ವಂತ ನಮ್ದು ನಾವೇ ಒಂಥರ ಓನ್ ಆಗಿ ಮಾಡ್ಬೇಕನ್ನೋದಷ್ಟೇ. ಹೌದು. ಸರ್, ಈಗ ಮನೆಗೆ ಗೋಡೆಗೆ ಹಚ್ಚಿ ಶೆಡ್ ಮಾಡಿದ್ರಿ, ಹೆಂಗ ಶೆಡ್ ಎಷ್ಟು ಖರ್ಚು ಬಂತು? ಯಾವ ತರ ಒಂಥರ ಹೈಟೆಕ್ ತರನೇ ಮಾಡಿದಿರ ಸಿಂಪಲ್ ಆಗಿ? ಸೊ ಏನು ಎಕ್ಸ್ಪೆಂಡಿಚರ್ ಆಗಿದೆ, ಯಾವ ತರ ಬಂದಿದ್ರು? ಶೆಡ್ಡಿಗೆ ಇದು ಅಳತೆ ಬಂದ್ಬಿಟ್ಟು 55 ಅಡಿ ಉದ್ದ, 15 ಅಡಿ ಅಗಲ ಇದೆ. ಓಕೆ. ಕುರಿ ನಿತ್ತಿರೋ ಜಾಗ ಒಂದು 35 ಅಡಿ ಮಾತ್ರ ಇದೆ. ಓಕೆ. ಇದಕ್ಕೆಲ್ಲ ಒಂದು 2,60,000 ಸ್ಟಾರ್ಟಿಂಗ್ ಖರ್ಚು ಮಾಡಿದ್ವಿ. ಓಕೆ. ಸರ್, ಈಗ 2 ಲಕ್ಷ ಟೋಟಲ್ ಎಷ್ಟು ಇರುತ್ತೆ ಸರ್ ಇದರಲ್ಲಿ ಮರಿಗಳು? ಇದರಲ್ಲಿ ಈಗ ಲಾಸ್ಟ್ ಟೈಮ್ ಇದ್ರಲ್ಲೇನೆ ಇದೇನು 35 ಅಡಿ ಉದ್ದ ಇದೆಯೋ ಇದರಲ್ಲೇ 37 ಮರಿ ಸಾಕಿದ್ವಿ. ಈ ಕಡೆ ಆಪೋಸಿಟ್ ಇರಲಿಲ್ಲ, ಎಲ್ಲ ಕೂಡು ಪದ್ಧತಿಯಲ್ಲಿ ಮಾಡಿದ್ವಿ. ಇವಾಗ ಒಂದೊಂದು ಮರಿಗೂ ಕೂಡ ಕಟ್ಟಿ ಕ್ಲೀನಾಗಿ ಮಾಡ್ತಾ ಇದ್ವಿ. ಯಾವುದು ಗುದ್ದಾಡೋದೇ ಆಗಿರಲಿ, ಒಂದಕ್ಕೊಂದು ಆರೋದೇ ಆಗಿರಲಿ, ಯಾವುದು ಏನೋ ಆಗಬಾರ್ದು ಮರಿ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ಕೊಂಡು ಮಾಡಿದ್ವಿ. ಸರ್, ಈಗ ಮೇನ್ ಬರೋದೇ ಮಾರ್ಕೆಟಿಂಗ್ ಅನ್ನೋ ವಿಚಾರಕ್ಕೆ. ಯಾಕಂದ್ರೆ ಸಾಕಾಣಿಕೆ ಮಾಡೋದು ಎಲ್ಲರೂ ಮಾಡ್ತೀವಿ ಸರ್, ನೋಡ್ಕೊಂತೀವಿ, ಕೇರಿಂದ ನಮ್ಮ ಕೈಯಲ್ಲಿದೆ. ಒಂದು ಮಾರ್ಕೆಟಿಂಗ್ ಅನ್ನೋ ವಿಚಾರ ಏನಂತಂದ್ರೆ, ಒಳ್ಳೆ ಲಾಭ ಸಿಗಬೇಕಾದ್ರೆ ಯಾವ ತರ ಮಾರಾಟ ಮಾಡಬೇಕು, ಹೆಂಗ್ ಮಾಡ್ತಾರೆ ಅಂತೇಳಿ. ಸೊ ನೀವು ಫಸ್ಟ್ ಬ್ಯಾಚ್ ಮಾಡಿದ್ರೆ ಅಂತ ಹೇಳಿದ್ರೆ, ಫಸ್ಟ್ ಬ್ಯಾಚ್ ಅಲ್ಲಿ 37. ಸೊ ಯಾವ ತರ ಮಾರ್ಕೆಟಿಂಗ್ ಮಾಡಿದ್ರೆ, ಏನು ಸ್ಟ್ರಾಟಜಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ? ಮಾರ್ಕೆಟಿಂಗು ಸ್ಟಾರ್ಟಿಂಗ್ ನಮ್ದು ಲೋಕಲ್ ಸೇಲ್ಸ್ ಆಗಿರ್ಬೋದು, ಒಂದು ಬಕ್ರೀದ್ ಸೇಲ್ಸ್ ಆಗಿರ್ಬೋದು, ಇವನ್ನ ನಾವು ಮೇನ್ ಫೋಕಸ್ ಮಾಡ್ಬೇಕಾಗುತ್ತೆ. ದಿನ ಅಥವಾ ಜಾತ್ರೆ. ಹೌದು, ಹಬ್ಬ ಹರಿದಿನ ಆಗಿರ್ಬೋದು, ನಮ್ಮ ಲೋಕಲಲ್ಲಿ ಯಾವ್ದಾದ್ರು ಜಾತ್ರೆ ಇರ್ಬೋದು. ಇನ್ನು 3-4 ತಿಂಗಳು, ಒಂದು 6 ತಿಂಗಳು ಹಿಂದೆನೆ ನಾವು ಅಡ್ವಾನ್ಸ್ ಆಗಿ ಮರಿ ಹಾಕ್ಬೇಕಾಗುತ್ತೆ. ಈಗ ನೀವು ಮಾರಾಟ ಮಾಡೋದು ವಿಚಾರಕ್ಕೆ ಬಂದ್ರೆ, ಈಗ ಹಬ್ಬ ಹರಿದಿನ ಅಥವಾ ಏನಾದ್ರು ಒಂದು ಪ್ಲಾನಿಂಗ್ ಮಾಡ್ಕೊಂಡು ಮಾರಾಟ ಮಾಡಿದ್ರೆ ಆ ಟೈಮಲ್ಲಿ ರೇಟ್ ಸಿಗುತ್ತೆ, ನಿಮಗೆ ಒಳ್ಳೆ ಅನುಕೂಲನೂ ಆಗುತ್ತೆ. ಓಕೆ. ಸೊ ಸಂತೆಗೆ ಮಾರೋದಕ್ಕಿಂತ ಆ ತರ ಹಬ್ಬ ಹರಿದಿನ ಅಥವಾ ಈ ತರ ಪ್ಲಾನಿಂಗ್ ಮಾಡ್ಕೊಂಡು ಮಾಡೋದು? ಹೌದು, ಸಂತೆಗೆ ಬಕ್ರೀದ್ ಆ ತರ ಏನಾದ್ರು ಪ್ಲಾನಿಂಗ್ ಮಾಡ್ಕೊಂಡ್ರೆ ಅಥವಾ ಯಾವ ತರ? ನಾವೀಗ ಇದೇನೆ ಈ ಕಡೆ 15 ಮರಿ ಇದೆಯಲ್ಲ, ಇದನ್ನ ಬಕ್ರೀದಿಗಂತಲೇ 1 ಇಯರ್ ಪ್ಲಾನಿಂಗ್ ಮಾಡ್ಕೊಂಡು ಮಾಡಿದ್ವಿ. 15 ಮರಿನು ಸೆಲೆಕ್ಷನ್ ಮರಿಗಳನ್ನ ಇಟ್ಟಿದ್ದೀವಿ. ಇದು ಲೋಕಲ್ ಸೇಲ್ಸಿಗೆ ಅಂತೇಳಿ 15 ಮರಿ ಇಟ್ಟಿದ್ದೀವಿ. ಇವಾಗ ನೆಕ್ಸ್ಟ್ ಇನ್ನೊಂದು 4-5 ತಿಂಗಳಲ್ಲಿ ಅಂತರ್ಗಟ್ಟೆ ತೇರ್ ಅಂತೇಳಿ ಬರುತ್ತೆ ನಮ್ಮ ಕಡೆ, ಅದಕ್ಕೆ ಸೇಲ್ ಮಾಡ್ತೀವಿ. ಇದ್ರ ಜೊತೆಲಿ ಇನ್ನೂ ಒಂದು ಸ್ವಲ್ಪ ತಂದು ಪ್ಲಾನಿಂಗ್ ಇದೆ ಮಾಡಬೇಕು ಅಂತ. ಈಗ ಬಕ್ರೀದ್ಗೆ ಅಂತಂದ್ರೆ ಒಂದು ವರ್ಷದಿಂದ 1 ವರ್ಷಕ್ಕೆ ಅಷ್ಟೇನಾ ಅದನ್ನ? ಬಕ್ರೀದ್ಗೆ ಅಂತಂದ್ರೆ ಮುಸ್ಲಿಮ್ಸಿಗೆಲ್ಲ ಮಿನಿಮಮ್ ಒಂದು ಕುರ್ಬಾನಿಗೆ ಏನಂದ್ರೆ ಅಲ್ಲಿ ಮಾಡಿರ್ಬೇಕು ಮರಿ, ಹಂಗಾಗಿ 1 ಇಯರ್ ಸಾಕ್ಲೇಬೇಕು. ಓಕೆ. ಸೊ ಆ 1 ಇಯರ್ ಎಲ್ಲ ಇದು ಮಾಡ್ತಾರೆ. ಟೋಟಲ್ ಎಲ್ಲ ಅಮೀನ್ಗಢ ತಳಿನೇ ಇದಾವ? ಹೌದು, ಅಮೀನ್ಗಢ ತಳಿನೇ. ಈ ಕಡೆ ಏನಂತಂದ್ರೆ ನಿಮ್ಗೆ ಯಾವಾಗ ಅನ್ಸುತ್ತೆ ಹಬ್ಬ ಹರಿದಿನ ಜಾತ್ರೆ ಬಂದಾಗ? ಈ ಕಡೆದ್ದು ಲೋಕಲ್ ಸೇಲ್ಸ್ಗೆ ಅಂತೇಳಿ ಒಂದು
5-6 ತಿಂಗಳು ಗ್ಯಾಪಲ್ಲಿ ಸೇಲ್ ಮಾಡೋ ಥರ ಮಾಡ್ಕೊಂಡಿದ್ದೀವಿ. ರೊಟೇಷನ್ ಇರಬೇಕು ಒಂಥರ. ರೊಟೇಷನ್. ಹಾಂ ಸರ್, ಈಗ ಮೆಡಿಸಿನ್ ಏನೇನು ಕೊಡ್ತೀರಿ, ಯಾವ ಟೈಮಿಗೆ ಕೊಡ್ತೀರಿ, ರೋಗ ಬಂದ್ರೆ ಯಾವ ತರ ಕಂಟ್ರೋಲ್ ಮಾಡ್ತೀರಿ, ಡಾಕ್ಟರ್ ಶಿಫಾರಸ್ ಮಾಡ್ತಾರೆ, ನೀವೇ ಮಾಡ್ತೀರಿ, ಯಾವ ತರ? ಡಾಕ್ಟ್ರು ಕಡೆ ಇವತ್ತವರೆಗೂ ಯಾವುದಕ್ಕೂ ಹೋಗಿಲ್ಲ. ಎಲ್ಲ ನಾವೇ ಓನಾಗೆ ಮಾಡ್ತಾ ಇರೋದು. ಸ್ಟಾರ್ಟಿಂಗ್ ಎಲ್ಲ ಡಿವಾರ್ಮಿಂಗ್ ಮಾಡ್ಕೊತೀವಿ. ತಂದಾಗ ಇವತ್ತು ಮರಿ ತಂದಿವಿ ಅಂದ್ರೆ ನಾಳೆ ಬೆಳಗ್ಗೆ ಡಿವಾರ್ಮಿಂಗ್ ಮಾಡ್ಕೊತೀವಿ, ನಾಡ್ದು ಗ್ಯಾಪ್ ಕೊಡ್ತೀವಿ. ಅದಾದಮೇಲೆ ಒಂದು 5 ದಿನ ಕಂಟಿನ್ಯೂ ಬ್ರೂಟಾನ್ ಲಿವರ್ ಟಾನಿಕ್ ಕೊಡ್ತೀವಿ. ಮತ್ತೆ ಒಂದು 5 ದಿನ ಕ್ಯಾಲ್ಶಿಯಂ ಟಾನಿಕ್ ಯಾವ್ದಾದ್ರು ಕೊಡ್ತೀವಿ. ಅದಾದಮೇಲೆ ಪ್ರತಿ ತಿಂಗಳು ಲಿವರ್ ಟಾನಿಕ್ ಆಗಿರ್ಬೋದು, ಕ್ಯಾಲ್ಶಿಯಂ ಆಗಿರ್ಬೋದು, ಮತ್ತೆ ಜಂತುಗಳು ಡಿವಾರ್ಮಿಂಗ್ ಆಗಿರ್ಬೋದು ಮಾಡ್ತಾ ಇರ್ತೀವಿ. ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಹೌದು. ಯಾವುದೇ ರೋಗ ಬಾಧೆ ತರ ಇಲ್ಲ? ಇಲ್ಲ. ಸರ್, ಮಳೆಗಾಲದಲ್ಲಿ ರೋಗ ಜಾಸ್ತಿ ಅಂತ ಹೇಳ್ತಾರೆ. ಈಗೆಲ್ಲ ಮಳೆ ಜಾಸ್ತಿ, ಯಾವ ತರ ಅನ್ಸ್ತಾ ಇದೆ? ಏನಾದ್ರು ಸಿಂಪ್ಟಮ್ಸ್ ಜಾಸ್ತಿ ಕಾಣ್ತಾ ಇದಾವೆ? ಸೀನೋದಾಗ್ಲಿ, ಕೆಮ್ಮದಾಗ್ಲಿ, ಆ ತರ ಸಿಂಪ್ಟಮ್ಸ್ ಅದ್ರಲ್ಲಿ ಯಾವ್ದು ಲಾಸ್ಟ್ ಬ್ಯಾಚಲ್ಲೇ ಆಗಿರ್ಲಿ ಈ ಬ್ಯಾಚಲ್ಲೇ ಆಗಿರ್ಲಿ ಯಾವ್ದು ಕಂಡಿಲ್ಲ. ಏನಕ್ಕಂದ್ರೆ ನಾವು ಮರಿ ಎಲ್ಲೂ ಹೊರಗಡೆ ಹೋಗಲ್ಲ. ನೀರು ಯಾವುದೇ ಆಗಿರ್ಲಿ ಎಲ್ಲ ಒಂದೇ ತರ ಆಗಿರುತ್ತೆ. ಹಂಗಾಗಿ ಯಾವ ರೋಗನೂ ಇದುವರೆಗೂ ಅಟ್ಯಾಕ್ ಆಗಿಲ್ಲ. ಸರ್, ಈಗ ಮೇನ್ ಏನಂತಂದ್ರೆ ಮಾರ್ಕೆಟಿಂಗ್ ಹೇಳಿದ್ರಿ, ಎಲ್ಲಾನು ಹೇಳಿದ್ರಿ. ಏನ್ ರೇಟಿಗೆ ತಂದ್ರಿ, ಯಾವ ತರ ತಂದ್ರೆ ಚೆನ್ನಾಗಿರುತ್ತೆ ಮರಿಗಳು? ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಮಾಡಕಲ್ಕ ಐಡಿಯಾ ಇರಲಿಲ್ಲ, ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ರಿ. ಇದೇ ತಳಿ ಸ್ಥಾಪನೆ ಮಾಡ್ಬೇಕಂತ ಹೆಂಗ್ ಅನ್ಸಿತ್ತು? ಆಮೇಲೆ ಏನ್ ರೇಟಲ್ಲಿ ತಂದ್ರಿ, ಏನ್ ರೇಟಲ್ಲಿ ಮಾರಾಟ ಮಾಡಿದ್ರಿ ಫಸ್ಟ್ ಬ್ಯಾಚ್? ನಮಗೆ ಒಂದು ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಅವಾಗ ಕುಂಕುನಪಳ್ಳಿ ಅಲ್ಲಿಗೆ ಹೋದ್ವಿ. ಅಲ್ಲಿ ಮರಿ ಸೆಲೆಕ್ಷನ್ ಮಾಡೋ ಟೈಮಲ್ಲಿ ಯಾಕೋ ಸರಿಯಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ರಿಟರ್ನ್ ಬಂದ್ವಿ. ಅದಾದ್ಮೇಲೆ ಅಮೀನ್ಗಡಕ್ಕೆ ಹೋಗಿ ಅಲ್ಲಿ ಮರಿ ತಂದ್ವಿ ಸೆಲೆಕ್ಷನ್ ಮಾಡ್ಕೊಂಡು. ಅಲ್ಲೆಲ್ಲ 6800 7000 ದೊಡ್ಡ ಮರಿನೇ ಲಾಸ್ಟ್ ಟೈಮ್ ಎಲ್ಲ ದೊಡ್ಡ ಮರಿನೇ ತಂದಿದ್ವಿ. ಅವೆಲ್ಲ ಸೇಲ್ಸ್ ಎಲ್ಲ 17ರಿಂದ 22ವರೆಗೂ ಸೇಲ್ ಮಾಡಿದ್ವಿ ಲಾಸ್ಟ್ ಟೈಮ್. ಎಷ್ಟು ತಿಂಗಳ ಸಾಕಾಣಿಕೆ ಮಾಡಿದ್ವಿ? 8 ತಿಂಗಳು ಸಾಕಾಣಿಕೆ ಮಾಡಿದ್ವಿ. 8 ತಿಂಗಳ? 8 ತಿಂಗಳು 9 ತಿಂಗಳು ಸಾಕಾಣಿಕೆ ಮಾಡಿದ್ವಿ. ಲಾಸ್ಟಿಗೆ ಒಂದು 3 ಮರಿಯನ್ನ 1 ಇಯರ್ ಸಾಕಿದ್ವಿ. ಅವು ಕೂಡ ಒಂದು 62-65 kg ಬಾಡಿ ವೆಯ್ಟ್ ಎಲ್ಲ ಚೆನ್ನಾಗಿ ಬಂದಿತ್ತು. ಅಷ್ಟೆಲ್ಲ ಬಂದಿತ್ತು? ಹೌದು. ಸರ್, ಅಪ್ರಾಕ್ಸಿಮೇಟ್ಲಿ 37 ಮಾರಾಟ ಮಾಡಿದ್ರಿ. ಅದರಲ್ಲಿ ಡೆತ್ ಆಗಿದ್ದಿಲ್ಲ? ಯಾವ್ದು ಡೆತ್ ಆಗಿಲ್ಲ. ಹಬ್ಬ ಹರಿದಿನ ಬಂದಲ್ಲೇ ಕೊಟ್ಟಿದ್ರೆ ಅದು ಯಾವ ತರ ಮಾರ್ಕೆಟಿಂಗ್? ಎಲ್ಲ ಹಬ್ಬ ಹರಿದಿನಕ್ಕೇನೆ ಸೇಲ್ ಮಾಡಿದ್ದು. ಏನ್ ರೇಟ್ ಅಂತಂದ್ರೆ ಟೋಟಲ್ ಎಷ್ಟಾಗಿತ್ತು ಅದು ಅವರೇಜ್ ಅಲ್ಲಿ? ಲಾಸ್ಟ್ ಟೈಮ್ ಎಲ್ಲ ಒಂದು 600-800 ರಂಗ್ ತಂದಿದ್ವಿ 37 ಮರಿ. ಒಂದು 240 ಇನ್ವೆಸ್ಟ್ ಮಾಡಿದ್ವಿ ಮರಿಗೇನೆ. ಅದಾದ್ಮೇಲೆ ಒಂದು 280 ಎಕ್ಸ್ಟ್ರಾ ಸಿಕ್ಕಂಗಾಯ್ತು. ಒಂದು ನಿಮ್ ಬ್ಯಾಚ್ಲಿಂದ? ಒಂದು ಬ್ಯಾಚಿಗೆ 8 ಮಂತ್ಸ್ 8 ತಿಂಗಳ ಬ್ಯಾಚ್ಲಿಂದ ಅಷ್ಟು ಸಿಕ್ಕಂಗಾಯ್ತು. ಹೌದು, 8 ತಿಂಗಳು ಬ್ಯಾಚ್. ಈಗ ಮುಂದಿನ ಪ್ಲಾನಿಂಗ್ ಯಾವ ತರ ಇದೆ ನಿಮ್ಗೆ? ಏನೇನು ಅಪ್ಗ್ರೇಡ್ ಮಾಡ್ಬೇಕು ಅನ್ಕೊಂಡ್ರಿ? ಯಾವ ತರ ಇದೆ ನೆಕ್ಸ್ಟ್? ಈ ಕಡೆದು ಏನಿದೆ, ಇದನ್ನ ಮಾತ್ರ ಬಕ್ರೀದಿಗೆ 1 ಇಯರ್ಗೆ ಸಾಕೋ ಪ್ಲಾನ್ ಇದೆ. ಅದಾದ್ಮೇಲೆ ಇದ್ರ ನೆಕ್ಸ್ಟ್ ಇದನ್ನ ಲೋಕಲ್ ಆಗಿ ಅಂತರಗಟ್ಟೆ ಜಾತ್ರೆ ಅಂತ ಹೇಳಿದ್ವಲ್ಲ, ಅದಕ್ಕೆ ಸೇಲ್ ಮಾಡ್ತೀವಿ. ಇದ್ರ ಜೊತೆಲಿ ಇನ್ನೂ ಒಂದು 25-30 ತರ ಪ್ಲಾನ್ ಇದೆ ಸದ್ಯದಲ್ಲೇ. ಮೇವಿನ ಅಭಾವ ಇರೋದ್ರಿಂದ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದೀವಿ. ಮೇನ್ ಮೇವ್ ಇರಬೇಕು, ಸ್ಟಾಕ್ ಇರಬೇಕು ಮೇವು. ನಿಮ್ಮ ಊರಲ್ಲಿ ಫ್ರೆಂಡ್ ಸರ್ಕಲ್ ಇರ್ತಾರೆ, ನಿಮ್ ಗೆಳೆಯರು ಇರ್ತಾರೆ, ನಿಮ್ ಜೊತೆ ಆಡಿದವರು ಇರ್ತಾರೆ. ಸೊ ಅವರೆಲ್ಲ ಜಾಬ್ ಹೋಗ್ತಾ ಇರ್ತಾರೆ ಅಥವಾ ಎಜುಕೇಶನ್ ಮಾಡ್ತಾ ಇರ್ತಾರೆ. ನಿಮ್ಗೆ ಯಾವ ತರ ಫೀಲ್ ಆಗುತ್ತೆ? ಅವ್ರು ಏನಂತ ಹೇಳ್ತಾರೆ, ನೀವೇನಂತ ಹೇಳ್ತಾರೆ ಅವ್ರಿಗೆ? ಇಲ್ಲ, ಅವ್ರದ್ದು ಏನ್ ಹೇಳ್ತಾರೆ ಅಂದ್ರೆ ನಿಂದೆ ಚೆನ್ನಾಗಿ ಆರಾಮಾಗಿದೀಯಾ ಅಂತ ಕೆಲವರು ಹೇಳ್ತಾರೆ. ಕೆಲವರು ಇಲ್ಲಪ್ಪ ನಾನು ಇಲ್ಲಿ ಬೆಂಗಳೂರಲ್ಲಿ ಆರಾಮಾಗಿದ್ದೀನಿ ಅಂತಾರೆ. ಅವ್ರವ್ರ ಮೈಂಡ್ ಸೆಟ್, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಕೆಲವರು ಹೇಳಿರೋ ಪ್ರಕಾರ ಚೆನ್ನಾಗಿದ್ಯಾ, ನೆಮ್ಮದಿಯಾಗಿದೆಯಾ, ಮೇಂಟೈನ್ ಮಾಡ್ಕೊಂಡು ಹೋಗು, ಇನ್ನೂ ಚೆನ್ನಾಗಿ ಮರಿ ಹಾಕು. ಮಾಡುವಂತ ಕೆಲಸ ನಮಗೆ ಆತ್ಮತೃಪ್ತಿ ಕೊಟ್ರೆ ಸಾಕು. ಹೌದು, ನಾವು ಮಾಡೋ ಕೆಲಸ ನಮಗೆ ನೆಮ್ಮದಿ ಕೊಟ್ರೆ ಸಾಕು. ಯಾರಿಗೂ ನಾವು ಈ ತರ ಇದೀವಿ ಅಂತೇಳಿ ತೋರಿಸ್ಕೊಳ್ಳೋದೆಲ್ಲ ಬೇಕಾಗಿಲ್ಲ. ನಿಮ್ ಲೆಕ್ಕಕ್ಕೆ ನೀವು ಖುಷಿ ಇದ್ದೀರಿ, ಅವ್ರ ಲೆಕ್ಕಕ್ಕೆ ಅವ್ರು ಖುಷಿ ಇದ್ದಾರೆ. ನಮಗೆ ನಾವು ಮಾಡೋ ಕೆಲಸದಲ್ಲಿ ನೆಮ್ಮದಿ ಇದೆ. ಫಾದರ್ ಅವರೆಲ್ಲ ಎಲ್ಲ ಕೂಡ ಖುಷಿಯಾಗಿದ್ದಾರೆ. ಏನೇ ಇರಲಿ ಇಷ್ಟಪಡ್ತೀರಾ, ನಾವು ಮಾಡೋ ಕೆಲಸನ ಫಸ್ಟು ಪ್ರೀತಿಸ್ಬೇಕು. ಅದಿಲ್ದೇ ಸುಮ್ಮನೆ ಯಾವುದು ಅಷ್ಟು ಈಜಿ ಸಿಗಲ್ಲ. ತುಂಬಾ ಜನ ಹೇಳ್ತಾರೆ, ಚೆನ್ನಾಗೇ ಹೇಳ್ತಾರೆ. ಅವರೆಲ್ಲ ನಮಗೆ ಒಳ್ಳೆಯರು, ಅವರೇ ನಮಗೆ ಒಳ್ಳೆಯರು. ಆಕ್ಚುಲಿ ಅವರಿಂದಲೇ ನಮಗೆ ಮೋಟಿವೇಶನ್ ಎಲ್ಲ. ಸರ್ ನಮಸ್ಕಾರ. ನಮಸ್ತೆ ಸರ್. ನಿಮ್ಮ ಹೆಸರು? ಬಸವರಾಜ್ ಅಂತೇಳಿ ಸರ್. ಇವ್ರ ಸ್ನೇಹಿತರ? ಹೌದು ಸರ್, ಸ್ನೇಹಿತರು ಸರ್. ಬೆಂಗಳೂರಿಗೆ ಹೋಗಿದ್ದ, ಬೆಂಗಳೂರಲ್ಲಿ ಇದು ಮಾಡ್ದ, ಬಂದು ಕುರಿ ಸಾಗಾಣಿಕೆ ಮಾಡ್ದ, ಒಳ್ಳೆ ಇದರಲ್ಲಿ ಇದಾದ ಸರ್, ಒಂದು ಸಕ್ಸಸ್ ಕಂಡ ಸರ್. ನಿಮ್ಮ ಹೆಸರು? ನಮ್ಮ ಹೆಸರು ಆಕಾಶ ಅಂತ ಸರ್. ಹೆಂಗ ಅನಿಸ್ತಾ ಇದೆ? ಯಾವ ಇದೇ ಊರು ಸರ್, ಗದಿಹಳ್ಳಿ. ಒಂದಲ್ಲೇ ಓದಿದ್ರಾ? ಹೌದು ಸರ್, ಬೆಂಗಳೂರಿಗೆ ಇದ್ದ ಫಸ್ಟು. ಆಮೇಲೆ ಇಲ್ಲಿ ಇವನು ಫಸ್ಟ್ ಕುರಿ ಸಾಕ ಟೈಮಿಗೆ ಬಂದಾಗ ಜನಗಳು ಇವ್ರನ್ನ ಆಡ್ಕೊಂಡಾನೆ. ಇವನೇನ್ ಮಾಡ್ತಾನೆ, ಬಿಟ್ಟು ಹೋಗ್ತಾನೆ ಒಂದೇ ವರ್ಷಕ್ಕೆ ಅಂತಾರ ಹೇಳಿದ್ರು ಸರ್. ಅದರಿಂದ ಅವನು ಅದನ್ನೇ ಅವ್ರು ಹೇಳಿದ್ದೆ ಇದ್ ಮಾಡ್ಕೊಂಡ್ ಸರ್ ಫುಲ್ ಚೆನ್ನಾಗಿ ಮಾಡಿ ತೋರಿಸಿದ ಸರ್. ಮಾಡ್ತಾ ಇದ್ದಾನೆ. ಖುಷಿ ಅನ್ಸಿತ್ತು. ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದೀನಿ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ನಿಮ್ಮ ಯುವಕರಾಗಿ ಜನರಿಗೆ ಏನಾದ್ರು ಮಾರ್ಗದರ್ಶನ ಸಿಗಲಿ. ಅವ್ರು ಕುರಿ ಕೋಳಿ ಮಾಡ್ಲಿ ಅನ್ನೋದೇ ಇಲ್ಲ,
ಸ್ವಾವಲಂಬಿಯಾಗಿ ಏನಾದ್ರು ಮಾಡ್ಬೇಕನ್ನೋದು ಒಂದು ಆತ್ಮಸ್ಥೈರ್ಯ ನಿಮ್ಮಿಂದ ಬರ್ಲಿ ಅಂತ ಅನ್ಕೊಂತೀನಿ. ಬಹಳ ಖುಷಿ ಅನ್ಸಿತ್ತು. ನಮಸ್ಕಾರ. ತುಂಬ ಥ್ಯಾಂಕ್ ಯು.